ಸ್ನೇಹಿತರೆ, ಸಣಕೆಯಿಂದ ನಾಗರಾಜನನ್ನು ಸಾಯಿಸಿದ 3 ಗಂಟೆಯ ನಂತರ ಗಂಡು ಹಾವಿನ ಪ್ರಿಯತಮೆ ನಾಗಿನಿ ಮಾಡಿದ್ದೇನು ನೋಡಿದ್ರೆ ಬೆಚ್ಚಿ ಬೀಳ್ತೀರಾ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಗ ನಾಗಿನಿ ಜೋಡಿ ಎಲ್ಲಾದರೂ ಕಾಣಿಸಿಕೊಂಡ್ರೆ ಅವುಗಳನ್ನು ಸಾಯಿಸೋದಿರಲಿ, ಅವುಗಳನ್ನು ಮುಟ್ಟಲು ಕೂಡ ಹೋಗಬಾರದು. ಏಕೆಂದರೆ ನಾಗಿನಿ ತನ್ನ ಸತ್ತ ಪ್ರಿಯತಮ ನಾಗರಾಜನ ಕಣ್ಣಿನಲ್ಲಿ ನೋಡಿ ಗಂಡು ಹಾವನ್ನು ಸಾಯಿಸಿದ್ದು ಯಾರು ಎಂದು ಕಂಡುಹಿಡಿದು ಬಿಡುತ್ತೆ. ನಂತರ ನಮ್ಮಿಬ್ಬರನ್ನು ದೂರ ಮಾಡಿದ್ದು ಯಾರು ಅಂತ ಗೊತ್ತಾದ ಮೇಲೆ ಅಂಥವರ ವಿರುದ್ಧ ಸೇಡು ತೀರಿಸಿಕೊಳ್ಳುವವರೆಗೂ ನಾಗಿನಿ ನೆಮ್ಮದಿಯಾಗಿ ನಿದ್ದೆ ಮಾಡಲ್ಲ. ಇದೇ ರೀತಿಯ ನಾಗಿನಿಯ ಒಂದು ಸೇಡಿನ ಘಟನೆ ಛತ್ತೀಸ್ಗಢದ ಕಮರಿಯಾ ಎಂಬ ಹಳ್ಳಿಯಲ್ಲಿ ನಡೆದಿದೆ. ಇಲ್ಲಿ ಸತ್ಯಪ್ರಕಾಶ್ ಎಂಬ ವ್ಯಕ್ತಿಯಿಂದ ಒಂದು ಗಂಡು ಹಾವು ಸತ್ತು ಹೋಯಿತು. ನಂತರ ಸತ್ಯಪ್ರಕಾಶ್ಗೆ ಏನಾಯಿತು ನೋಡಿದರೆ ನಿಮ್ಮ ಮೈ ರೋಮಗಳು ಎದ್ದು ನಿಲ್ಲುತ್ತವೆ. ಫ್ರೆಂಡ್ಸ್, ಮುಂದೆ ವಿಡಿಯೋ ನೋಡೋಕ್ಕೂ ಮುಂಚೆ ನಿಮಗೆ ದೇವರು ಶಿವನ ಮೇಲೆ ಪ್ರೀತಿ ಮತ್ತು ಭಕ್ತಿ ಇದ್ದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಛತ್ತೀಸ್ಗಢದಲ್ಲಿ ಕಮರಿಯಾ ಹೆಸರಿನ ಒಂದು ಚಿಕ್ಕ ಹಳ್ಳಿ ಇದೆ. ಇಲ್ಲಿ ತನ್ನ ನಾಗನ ಸಾವಿನಿಂದ ನಾಗಿನಿ ಮಾಡಿದ ಕೆಲಸ ನೋಡಿ ಪ್ರತಿಯೊಬ್ಬರೂ ಬೆವತು ಹೋದರು. ಈ ಹಳ್ಳಿಯಲ್ಲಿ ಬರೀ ಗದ್ದೆ ತೋಟ ಹೊಲಗಳೇ ಅತಿ ಹೆಚ್ಚಾಗಿವೆ. ಈ ಜಮೀನುಗಳಲ್ಲಿ ಅಲ್ಲಿನ ರೈತರು ವ್ಯವಸಾಯ ಮಾಡಲು ಬರುತ್ತಾರೆ. ಒಂದು ದಿನ ಒಂದು ನಾಗ ನಾಗಿನಿ ಜೋಡಿ ಅವುಗಳು ಸರ್ಸ ಆಡುತ್ತಾ ಗದ್ದೆಯ ಒಳಗೆ ಬಂದು ಬಿಟ್ಟವು. 3 ದಿನಗಳವರೆಗೆ ಈ ಜೋಡಿ ಅವುಗಳು ಗದ್ದೆ ಒಳಗೇನೇ ಸುತ್ತಾಡುತ್ತಿದ್ದವು. ಅಲ್ಲಿ ಕೆಲಸ ಮಾಡುತ್ತಿದ್ದ ಕೆಲವರು ಈ ಅವುಗಳನ್ನು ನೋಡಿ ಹೆದರಿಕೊಂಡರು. ಜನಗಳು ಗದ್ದೆ ಒಳಗೆ ಹೋಗಲು ಭಯ ಪಡುತ್ತಿದ್ದರು. ಆದರೆ 3 ದಿನ ಕಳೆದ ನಂತರ ಜನಗಳಿಗೆ ಆ ನಾಗನಾಗಿನಿ ಜೋಡಿ ಗದ್ದೆ ಒಳಗೆ ಕಾಣಿಸಲಿಲ್ಲ. ಕೊನೆಗೆ ಭಯ ಬಿಟ್ಟು ಮತ್ತೆ ಗದ್ದೆಗೆ ಇಳಿದು ಕೆಲಸದಲ್ಲಿ ಮಗ್ನರಾದರು. 3ನೇ ದಿನ ಮಧ್ಯಾಹ್ನದ ವೇಳೆಯಲ್ಲಿ ಸತ್ಯಪ್ರಕಾಶ್ ಗದ್ದೆಯಲ್ಲಿ ಸಣಕೆಯಿಂದ ಕೆಲಸ ಮಾಡುತ್ತಿದ್ದರು. ಆಗ ನಾಗನಾಗಿನಿ ಜೋಡಿ ಬೇರೆ ಆಗಿದ್ದವು. ತನ್ನ ಪ್ರಿಯತಮೆ ಎಲ್ಲಿಗೆ ಹೋದಳು ಅಂತ ಗಂಡು ಹಾವು ಗದ್ದೆ ಒಳಗೆ ಹುಡುಕಾಡುತ್ತಿತ್ತು. ನಾಗಿನಿಯನ್ನು ಹುಡುಕಿಕೊಂಡು ಗಂಡು ನಾಗ ಹಾವು ಸತ್ಯಪ್ರಕಾಶ್ ಕೆಲಸ ಮಾಡುತ್ತಿದ್ದ ಜಾಗಕ್ಕೆ ಬಂದು ಬಿಟ್ಟಿತ್ತು. ಆಗ ಅಚಾನಕ್ಕಾಗಿ ಸತ್ಯಪ್ರಕಾಶ್ನ ಸಣಕ್ಕೆ ಏಟು ಬಿದ್ದು ಗಂಡು ಹಾವಿನ ತಲೆ ಅರ್ಧಕ್ಕೆ ಕಟ್ಟಾಗಿ ಹೋಯಿತು. ಈ ದೃಶ್ಯ ನೋಡಿ ಸತ್ಯಪ್ರಕಾಶ್ ಬೆಚ್ಚಿ ಬಿದ್ದು ಜೋರು ಜೋರಾಗಿ ಅಯ್ಯೋ ಹಾವು ಹಾವು ಅಂತ ಕಿರುಚಿದ. ಅಕ್ಕಪಕ್ಕದಲ್ಲಿ ಕೆಲಸ ಮಾಡುತ್ತಿದ್ದ ಬೇರೆ ರೈತರು ಸತ್ಯಪ್ರಕಾಶ್ನ ಕೂಗಾಟ ನೋಡಿ ಇಲ್ಲಿಗೆ ಓಡಿ ಬಂದರು. ನಡುಗುತ್ತಲೇ ಸತ್ಯಪ್ರಕಾಶ್, ನಾನು ನನ್ನ ಪಡಿಗೆ ನನ್ನ ಮಣ್ಣು ಅಗಿಯುವ ಕೆಲಸ ಮಾಡುತ್ತಿದ್ದೆ, ಆಗ ದಿಢೀರಂತ ಯಾವು ನನ್ನ ಸಣಕೆಗೆ ಸಿಕ್ಕಿಬಿಟ್ಟಿತ್ತು. ನಾನು ಜೋರಾಗಿ ಸಣಕೆ ಹಾಕಿದ್ದರಿಂದ ಹಾವಿನ ತಲೆ ತುಂಡಾಗಿ ಅವು ಸತ್ತು ಹೋಯಿತು ಎಂದು ಹೇಳಿದ್ದ. ವ್ಯಕ್ತಿಯೊಬ್ಬ, ನಮ್ಮ ಕೆಲಸ ವ್ಯವಸಾಯ ಮಾಡೋದು, ನಾವು ಅದನ್ನು ನಮ್ಮ ಗದ್ದೆಯಲ್ಲಿ ಮಾಡುತ್ತಿದ್ದೀವಿ. ಈ ನಾಗನಾಗಿನಿ ಹಾವುಗಳು ಅಡ್ಡ ಸಿಕ್ಕು ಸತ್ತು ಹೋಗೋದು ಮಾಮೂಲಿನ ವಿಷಯ, ಈ ಘಟನೆಯನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ಳಬೇಡ ಎಂದು ಆ ವ್ಯಕ್ತಿ ಹೇಳಿದ. ಆದರೆ ಆ ವ್ಯಕ್ತಿಗೆ ಇದು ಸಾಧಾರಣ ಅವುಗಳಲ್ಲ, ಇವು ಇಚ್ಛಾದಾರಿ ಅವುಗಳು ಎಂಬ ವಿಷಯ ಗೊತ್ತಿರಲಿಲ್ಲ. ಈ ವ್ಯಕ್ತಿಯ ಮಾತಿಗೆ ಅಲ್ಲಿದ್ದ ಬೇರೆಯವರು ಕೂಡ, ಸತ್ಯಪ್ರಕಾಶ್ ಇದೊಂದು ಸಾಧಾರಣ ವಿಷಯ, ನೀನೇನು ಬೇಕು ಅಂತಲೇ ಹಾವನ್ನು ಸಹಿಸಿಲ್ಲ ತಾನೆ, ಆ ಹಾವು ತಾನಾಗಿ ನಿನ್ನ ಸಣಕೆಗೆ ಅಡ್ಡ ಬಂದು ಸತ್ತು ಹೋಗಿದೆ, ಇದರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ ಎಂದು ಹೇಳಿದರು. ಇವರೆಲ್ಲರ ಮಾತು ಕೇಳಿ ಸತ್ಯಪ್ರಕಾಶ್ ಕೂಡ ಸ್ವಲ್ಪ ಧೈರ್ಯ ತಗೊಂಡು ಅದೇ ಸಣಕೆಯಿಂದ ಹಾವಿನ ತುಂಡಾಗಿ ಬಿದ್ದಿದ್ದ ಕತ್ತು ಮತ್ತು ದೇಹವನ್ನು ಎತ್ತಿ ಗದ್ದೆ ಪಕ್ಕದ ತಿಪ್ಪೆಗೆ ಬಿಸಾಕಿದ. ಇದು ಸತ್ಯಪ್ರಕಾಶ್ ಮಾಡಿದ ಜೀವನದ ಬಹಳ ದೊಡ್ಡ ತಪ್ಪು. ಏಕೆಂದರೆ ಇವರಿಗೆಲ್ಲ ಸತ್ತು ಹೋಗಿದ್ದು ಇಚ್ಛಾದಾರಿ ಹಾವು, ಹಾಗೂ ಈ ಹಾವಿನ ಪ್ರಿಯತಮೆ ನಾಗಿನಿ ಕೂಡ ಸಾಮಾನ್ಯ ಹಾವಲ್ಲ, ಇಚ್ಛಾದಾರಿ ಹಾವು ಎಂದು ಗೊತ್ತಿರಲಿಲ್ಲ. ಸಂಜೆ ಆಗುತ್ತಿತ್ತು. ಅಲ್ಲಿದ್ದ ಎಲ್ಲರೂ ಕೆಲಸ ಮುಗಿಸಿ ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಮಲಗಿದರು. ಸತ್ಯಪ್ರಕಾಶ್ ಕೂಡ ಆರಾಮಾಗಿ ಊಟ ಮಾಡಿ ಮಲಗಿದ್ದ. ಆದರೆ ನಾಗಿನಿ ಸುಮ್ಮನೆ ಬಿಟ್ಟು ಬಿಡ್ತಾಳಾ? ನಾಗಿನಿ ತನ್ನ ಗಂಡನ ಸಾವಿಗೆ ಪ್ರತೀಕಾರ ಹೇಳಲು ನಾಗರಾಜ ಸತ್ತ 3 ಗಂಟೆಗಳ ನಂತರ ಸತ್ಯಪ್ರಕಾಶ್ನ ಹುಡುಕುತ್ತಾ ಹಳ್ಳಿ ಒಳಗೆ ಬಂತು. ಬಂದಿದ್ದೇ 2 ಮನೆಗಳಿಗೆ ನುಗ್ಗಿ ಮನೆಯೊಳಗಿದ್ದವರೆಲ್ಲರಿಗೂ ಕಚ್ಚಿತು. ಹಾವು ಈ ರೀತಿ ಸಿಕ್ಕಾಪಟ್ಟೆ ಜನಗಳಿಗೆ ಕಚ್ಚಿದ ವಿಷಯ ತಿಳಿದು ಆ ಹಳ್ಳಿಯಲ್ಲಿ ಭೂಕಂಪದ ಅನುಭವ ಆಯಿತು. ಮನೆಯೊಳಗಿದ್ದವರೆಲ್ಲ ಹಾವು ಹಾವು ಅಂತ ಕೂಗಿಕೊಂಡು ಆಚೆಗೆ ಓಡಿ ಬಂದು ಗುಂಪು ಕಟ್ಟಿದ್ದರು. ನಂತರ ಆ ನಾಗಿನಿ ಹಾವು ಅದೇ ಹಳ್ಳಿಯ ಶಿವನ ದೇವಸ್ಥಾನದ ಒಳಗೆ ಹೋಗಿ ಶಿವನ ಮೂರ್ತಿಯ ಮೇಲೆ ಕೂತುಕೊಂಡಿತು. ನೋಡ್ತಾ ನೋಡ್ತಾ ಇದ್ದಾಗೆ ಈ ಹಾವು ನಾಗಿನಿಯ ಒಂದು ಭಯಾನಕ ರೂಪ ತಾಳಿತ್ತು. ನಾಗಿನಿ ಹಾವಿನ ಉಗ್ರ ರೂಪ ನೋಡಿ ಅಲ್ಲಿದ್ದ ಹಳ್ಳಿಯ ಜನಗಳು ಬೆವತು ಹೋದರು. ನಾಗಿನಿಯನ್ನು ಶಾಂತಿ ಮಾಡಲು ದೇವಾಲಯದ ಪೂಜಾರಿ ಶಿವನಾಮ ಸ್ಮರಣೆಯ ಮಂತ್ರವನ್ನು ಹೇಳಲು ಶುರು ಮಾಡಿದರು. ಪೂಜಾರಿ ಶಿವನ ಹೆಸರು ಹೇಳುತ್ತಿದ್ದ ಹಾಗೆ ಶಾಂತವಾದ ನಾಗಿನಿ ಸಾಮಾನ್ಯ ಹಾವಿನ ರೂಪ ತಾಳಿ ದೇವಸ್ಥಾನದಿಂದ ಆಚೆಗೆ ಬಂದು ಬಿಟ್ಟಿತ್ತು. ನಂತರ ಶಾಂತವಾಗಿ ಹಾವು ಅಲ್ಲಿಂದ ಹೊರಟು ಹೋಯಿತು. ಸತ್ಯಪ್ರಕಾಶ್ ಪೂಜಾರಿಗೆ ಬೆಳಿಗ್ಗೆ ಗದ್ದೆಯಲ್ಲಿ ನಡೆದ ಘಟನೆಯ ಬಗ್ಗೆ ಹೇಳಿದ. ಸತ್ಯಪ್ರಕಾಶ್ಗೆ ಈ ಹಾವು ಇಷ್ಟೆಲ್ಲ ಜನರಿಗೆ ಕಚ್ಚಲು ತಾನೇ ಕಾರಣ, ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ಈ ಹಾವು ಬಂದಿದೆ ಎಂದು ಗೊತ್ತಾಗಿತ್ತು. ನೀನೇನು ಅಚಾನಕ್ ಗೊತ್ತಿಲ್ಲದೆ ಗಂಡು ಅವನು ಸಹಿಸಿಬಿಟ್ಟೆ, ಆದರೆ ಸತ್ತಾವಿನ ಶವವನ್ನು ತಿಪ್ಪೆಗೆ ಎಸೆದಿದ್ದು ನೀನು ಮಾಡಿದ ದೊಡ್ಡ ಅಪರಾಧ, ಈಗ ನಿನ್ನ ಕೊಲ್ಲಲು ನಾಗಿನಿ ರೆಡಿಯಾಗಿ ಕಾಯುತ್ತಿದ್ದಾಳೆ ಎಂದು ಹೇಳಿದ ಪೂಜಾರಿ ಸತ್ಯಪ್ರಕಾಶ್ಗೆ ಒಂದು ಮಂತ್ರವನ್ನು ಹೇಳಿಕೊಟ್ಟು, ನಾನು ನಿನ್ನ ರಕ್ಷಣೆ ಮಾತ್ರ ಮಾಡಬಲ್ಲೆ, ಆದರೆ ನಿನ್ನ ಪಾಪಗಳನ್ನು ನೀನೇ ಕಳೆದುಕೊಳ್ಳಬೇಕು. ಆ ಇಚ್ಛಾದಾರಿ ನಾಗಿನಿ ಇವತ್ತಲ್ಲ ಅಂದರೆ ನಾಳೆ ತನ್ನ ಪ್ರಿಯತಮನ ಸವಿಗೆ ಸೇಡು ಖಂಡಿತ ತೀರಿಸಿಕೊಳ್ಳುತ್ತೆ. ಆದರೆ ನಾನು ಕೊಡುವ ಈ ತಾಯ್ತ ನಿನ್ನ ಕೈಗೆ ಕಟ್ಟಿಕೋ. ಪ್ರತಿದಿನ 10 ಬಾರಿ ನಾನು ಹೇಳಿಕೊಟ್ಟ ಮಂತ್ರವನ್ನು ಜಪ ಮಾಡು, ಆಗ ಆ ನಾಗಿನಿ ಕೈಲಿ ನಿನಗೆ ಏನು ಮಾಡಲು ಸಾಧ್ಯವಿಲ್ಲ ಎಂದು ಪೂಜಾರಿ ಹೇಳಿದರು. ಸ್ನೇಹಿತರೆ, ಈಗ ಸತ್ಯಪ್ರಕಾಶ್ಗೆ 60 ವರ್ಷ ವಯಸ್ಸಾಗಿದೆ. ಆದರೆ ಈಗಲೂ ಕೂಡ ಪೂಜಾರಿ ಕೊಟ್ಟಿದ್ದ ತಾಯ್ತವನ್ನು ತನ್ನ ಜೊತೆಯಲ್ಲೇ ಸತ್ಯಪ್ರಕಾಶ್ ಇಟ್ಟುಕೊಂಡಿದ್ದಾರೆ. ಹೀಗಾಗಿ ಆ ನಾಗಿನಿಂದ ಸತ್ಯಪ್ರಕಾಶ್ ಸುರಕ್ಷಿತವಾಗಿದ್ದಾರೆ. ಸ್ನೇಹಿತರೆ, ನಾವು ಯಾವಾಗಲೂ
ಹಾವುಗಳನ್ನು ಸಹಿಸಬಾರದು. ಆದರೆ ಎಡವಟಿನಿಂದ ಈ ರೀತಿ ಹಾವನ್ನು ಸಹಿಸಿಬಿಟ್ಟರೆ ಹಾವಿನ ಅಂತ್ಯಕ್ರಿಯೆಯನ್ನು ಎಲ್ಲ ವಿಧಿವಿಧಾನದೊಂದಿಗೆ ಮಾಡಬೇಕು. ಸತ್ಯಪ್ರಕಾಶ್ ಹಾವಿನ ಅಂತ್ಯ ಸಂಸ್ಕಾರ ಸರಿಯಾಗಿ ಮಾಡಲಿಲ್ಲ. ಇದೇ ಆತ ಮಾಡಿದ ದೊಡ್ಡ ತಪ್ಪು. ತಿಪ್ಪೆಯಲ್ಲಿ ಸತ್ಯಪ್ರಕಾಶ್ ಗಂಡು ಹಾವಿನ ರುಂಡ ಮತ್ತು ದೇಹವನ್ನು ಬಿಸಾಕಿದ. ಇದರಿಂದಲೇ ನಾಗಿನಿ ಸತ್ಯಪ್ರಕಾಶ್ ಯಾವಾಗ ತಾಯತದಿಂದ ದೂರ ಬರ್ತಾನೆ ಅಂತ ಸತ್ಯಪ್ರಕಾಶ್ನ ಸಹಿಸಲು ಅದೇ ಹಳ್ಳಿಯಲ್ಲಿ ಈಗಲೂ ಕೂಡ ತಿರುಗಾಡುತ್ತಿದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ.